ಏನು ಗತಿ ಬಂತಪ್ಪ ನಮ್ಮ ಕರ್ನಾಟಕ ರಾಜ್ಯಕ್ಕೆ? ಯಾರಿಗೆ ಏನು ಸಿಗಬೇಕು ಅದು ಸಿಗ್ತಾನೇ ಇಲ್ಲ. ಹೌದು, ಇವತ್ತು ಸಾವಿರಾರು ಜನ ಅಂಗನವಾಡಿ ಕಾರ್ಯಕರ್ತರು ಬೆಂಗಳೂರು ಬೀದಿನಲ್ಲಿ ಮಲ್ಕೊಂಡು ಸ್ಟ್ರೈಕ್ ಮಾಡ್ತಾಯಿದ್ರೆ ನಮಗೆ ಅಟ್ಲೀಸ್ಟ್ ಒಂದು ಬದುಕೋದಕ್ಕೆ ಅವಕಾಶ ಕೊಡಿ, 500,000 ರೂಪಾಯಿನ ಜಾಸ್ತಿ ಮಾಡಿ ಅಂತ. ಆದರೆ ಸಿ ಎಂಗಳು, ಮಂತ್ರಿಗಳು, MLAಗಳು, MPಗಳು ಅವ್ರ ಕೈಗೆ ಸಿಗ್ತಾ ಇಲ್ಲ. ಆದರೆ ಮೈಸೂರು ಹತ್ರ ಎಲೆಕ್ಷನಲ್ಲಿ ಮಾತ್ರ ಇಡೀ ಗೌರ್ಮೆಂಟೇ ಬಂದು ನಿಂತಿದೆ. ಅದನ್ನೇ ಹೇಳೋದು ರೀ, ಹಾಂ, ಯಾರಿಗೇನು ಬೇಕೋ ಅದವ್ರಿಗೆ ಸಿಗಲ್ಲ. ಹೆಣ್ಣು ಮಕ್ಕಳು ಸಾಯ್ತಾ ಇದ್ದಾರೆ, ರಸ್ತೆ ಬದಿನಲ್ಲೇ ಸಾಯ್ತಾ ಇದ್ದಾರೆ. ಆದರೆ ಇಡೀ ಗೌರ್ಮೆಂಟು ಇವತ್ತು ನಂಜನಗೂಡು, ಗುಂಡ್ಲುಪೇಟೆ, ಮೈಸೂರು ಅಂತ ಓಡಾಡ್ತಾ ಇದೆ. ಖರೀದಿ ಹೋದರೂ ಕೂಡ ಅಲ್ಲಿಗೆ ಬರ್ತಾ ಇದ್ದಾರೆ. ಬರಗಾಲ ಬಂದಿದೆ, ಅಲ್ಲಿ ಯಾವ DCನೂ ಕೂಡ ಅಲ್ಲಿಗೆ ಹೋಗಾಗಲಿಲ್ಲ. ಇನ್ನೆಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿಗೆ ನಿಮ್ಮ ಅಧಿಕಾರಿಗಳನ್ನ ಕಳಿಸೋದಕ್ಕೆ ನಿಮಗೆ ತಾಕತ್ತಿಲ್ಲ. ಇವತ್ತು ಯಾರೊಬ್ಬ ಮೂರ್ಖ ಎಲೆಕ್ಷನ್ ನಿಂತ್ಕೊಳ್ತಾನೆ, ಅವ್ನು ಗೆಲ್ತಾನೆ ಅಂತಂದ ಮಾತ್ರಕ್ಕೆ ಅವನ್ನ ಗೆಲ್ಸೋದಕ್ಕೆ ಇಡೀ ಸರ್ಕಾರನೇ ಬಂದು ನಿಂತ್ಕೊತಾ ಇದೆ. MLAಗಳು, MPಗಳು, ಶಾಸಕರು, ಪಂಚಾಯತಿ ಅಧ್ಯಕ್ಷರು, ಮೆಂಬರ್ಸು ಎಲ್ಲರೂ ಕೂಡ. ಪಾಪ ಆ ಹೆಣ್ಮಕ್ಳು ಬೀದಿಲಿ ನೆರಳ್ತಾ ಇದ್ದಾರೆ. ಊಟಕ್ಕಿಲ್ಲ, ಶೌಚಾಲಯ ಇಲ್ಲ, ಕುಡಿಯೋಕೆ ನೀರಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಎಲ್ಲರೂ ಕೂಡ ಕಾರಲ್ಲಿ ಓಡಾಡ್ಕೊಂಡು ಧಿಮಾಕ್ ಮಾಡಿಕೊಂಡು ಇನ್ಯಾವುದೋ ಒಂದು ಏರಿಯಾದಲ್ಲಿ ಹೋಗಿ ಇನ್ಯಾವುದೋ ಪರವಾಗಿ ಪ್ರಚಾರ ಮಾಡ್ತಾ ಇದ್ದೀರ. ಅವ್ರಿಗೆಲ್ಲ ಸಿಗ್ತೀರ ಮಂತ್ರಿಗಳು, ಇವ್ರು ಯಾಕೆ ಸಿಗಲ್ಲ ಹೇಳಿ. ಇವತ್ತು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾನೆ ಅಂತಂದು ಮಾತ್ರಕ್ಕೆ ಅವನ ಹತ್ರ ಎಲ್ಲರೂ ಕೂಡ ಬಂದು ಹೋಗ್ತಾ ಇದ್ದೀರಾ. ನಿಮ್ಮ ಬೆಂಗಳೂರಿನಲ್ಲೇ ಇರುವಂತಹ ಈ ಹೆಣ್ಣು ಮಕ್ಕಳು ಅಂಗನವಾಡಿ